हाय फ्रेंड्स, नेचर क्लब के स्वागत। हलवारु जनरन्न ಕಾಡುವಂತಹ ಮಲಬದ್ಧತೆ ಸಮಸ್ಯೆಗೆ ಸುಲಭವಾದ ಮನೆ ಮದ್ದನ್ನು ಇವತ್ತು ನಾವು ನೋಡೋಣ. ಲೈಫ್ ಸ್ಟೈಲಿಂದಾಗಿ, ಸ್ಟ್ರೆಸ್ಸಿಂದಾಗಿ, ಹಾಗೆ ಯಾವಾಗಲೂ ಕೂತ್ಕೊಂಡು ಕೆಲಸ ಮಾಡೋದ್ರಿಂದ, ನಾವು ಸೇವನೆ ಮಾಡುವಂಥ ಆಹಾರ ಪದ್ಧತಿಯಿಂದ, ಇಲ್ಲ ಜೆನೆಟಿಕ್ ರೀಸನ್ಸಿಂದಾಗಿ ಸುಮಾರು ಜನಕ್ಕೆ ಮಲವಿಸರ್ಜನೆಯಲ್ಲಿ ಬಹಳ ಸಮಸ್ಯೆ ಇರುತ್ತೆ. ಯಾವಾಗಲೂ ಏನು ತಿಂದರೂ ಜೀರ್ಣ ಆಗಲ್ಲ. ಮನೇಲಿರೋ ಬೇರೆಯವ್ರಿಗೆಲ್ಲ ಆಹಾರ ಜೀರ್ಣ ಆಗುತ್ತೆ, ಅದೇ ಆಹಾರ ಇವ್ರಿಗೆ ಮಾತ್ರ ಜೀರ್ಣ ಆಗ್ತಿರಲ್ಲ. ಪ್ರತಿದಿನ ಬೆಳಗ್ಗೆ ಸಮಸ್ಯೆ. ಇದೇನು ಚಿಕ್ಕ ಸಮಸ್ಯೆ ಅಲ್ಲ, ನಗೋ ಸಮಸ್ಯೆನೂ ಅಲ್ಲ. ಮಲಬದ್ಧತೆಯಂಥ ಸಮಸ್ಯೆಯಿಂದಾಗಿ ನಮ್ಮ ದೇಹಕ್ಕೆ ಬಹಳಷ್ಟು ಬೇರೆ ಬೇರೆ ಸಮಸ್ಯೆಗಳು ಕೂಡ ಬಂದು ಸೇರಿಕೊಳ್ಬಹುದು. ಯಾಕಂದರೆ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವಂಥ ಕಲ್ಮಶ ಸಂಪೂರ್ಣವಾಗಿ ವಿಸರ್ಜನೆ ಆಗದೇ ಹೋದರೆ, ಮಲ ಸಂಪೂರ್ಣವಾಗಿ ದೇಹದಿಂದ ಹೊರಗಡೆ ಹೋಗದೆ ಹೋದರೆ ಉಳ್ಕೊಂಡಿರೋದು ವಿಷವಾಗಿ ಪರಿವರ್ತನೆ ಆಗ್ತಾ ಹೋಗುತ್ತೆ, ಟಾಕ್ಸಿನ್ಸ್ ಡೆವಲಪ್ ಆಗುತ್ತೆ. ಹಾಗಾದರೆ ಸಂಪೂರ್ಣ ಪ್ರಮಾಣದಲ್ಲಿ ಮಲವಿಸರ್ಜನೆ ಆಗಬೇಕು, ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗಬೇಕು, ಜೀರ್ಣಕ್ರಿಯೆ ಸುಧಾರಿಸ್ಬೇಕಂದ್ರೆ ಮನೆಯಲ್ಲೇ ಒಂದು ಬಹಳ ಉಪಯುಕ್ತವಾದಂತಹ ಸುಲಭವಾದಂಥ ಮದ್ದನ್ನು ನೀವು ತಯಾರು ಮಾಡ್ಕೊಳ್ಬಹುದು. ಅದೇನು ಅಂತ ಕೇಳಿದ್ರೆ, ಬಹುತೇಕ ಎಲ್ಲರ ಮನೆಯಲ್ಲಿ, ಸಿಟಿ ಆಗಲಿ ಹಳ್ಳಿ ಆಗಲಿ, ಇದ್ದೇ ಇರುತ್ತೆ ಈ ಅಲೋವೆರಾ. ಅಲೋವೆರಾ ಜ್ಯೂಸನ್ನು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು. ಎಷ್ಟು ಸೇವನೆ ಮಾಡಬೇಕು? ಒಂದು ಚಿಕ್ಕ ಕಾಫಿ ಲೋಟ ತಗೊಳ್ಳಿ, ಅದರಲ್ಲಿ ಒಂದು ಅರ್ಧದಷ್ಟು ಅಲೋವೆರಾ ಜ್ಯೂಸ್ ಹಾಕಿ ಅದರ ಜೊತೆಗೆ ಮಜ್ಜಿಗೆ ಮಿಶ್ರಣ ಮಾಡಿ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬನ್ನಿ. ದಿನಾ ಕುಡಿಬೇಕಂತಲೇ ಇಲ್ಲ, ದಿನ ಬಿಟ್ಟು ದಿನ, ಇಲ್ಲ ವಾರಕ್ಕೊಂದು ಮೂರು ನಾಲ್ಕು ದಿನ, ಈ ರೀತಿ ಸಮಸ್ಯೆ ಕಡಿಮೆ ಆಗೋ ತನಕ ರೂಢಿ ಮಾಡ್ಕೊಳ್ಳಿ. ಕಡಿಮೆ ಆದಮೇಲೂ ಆಗಾಗ ಸೇವನೆ ಮಾಡ್ತಾ ಇದ್ದರೆ ಮತ್ತೆ ಸಮಸ್ಯೆ ಆಗದಂತೆ ತಡೆಗಟ್ಟಬಹುದು. ಈ ಅಲೋವೆರಾ ಜ್ಯೂಸ್ ಮಲವನ್ನು ಸಡಿಲಗೊಳಿಸುತ್ತೆ, ನಮ್ಮ ಜೀರ್ಣಾಂಗವನ್ನು ಶುದ್ಧಗೊಳಿಸಿ ಸಂಪೂರ್ಣವಾಗಿ ಕಲ್ಮಶಗಳು ಹೊರಗಡೆ ಹೋಗೋದಕ್ಕೆ, ದೇಹ ಶುದ್ಧ ಆಗೋದಕ್ಕೆ, ಡಿಟಾಕ್ಸಿಫೈ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ವೀಕ್ಷಕರೇ. ಹಾಗೆ ಖಾಲಿ ಹೊಟ್ಟೆಲಿ ಅಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಅಂತ ಆಗಬೇಕಾಗಿಲ್ಲ. ನೀವು ಊಟಕ್ಕಿಂತ ಮುಂಚಿತವಾಗಿ, ಈಗ ಮಧ್ಯಾಹ್ನದ ಊಟ ಮಾಡ್ತಾ ಇರ್ತೀರಾ, ಟೂ ಅವರ್ಸ್ ಮುಂಚೆ ಹೊಟ್ಟೆ ಸ್ವಲ್ಪ ಲೈಟ್ ಆಗಿರುತ್ತೆ, ಅಂಥ ಸಮಯದಲ್ಲಿ ಇದರ ಸೇವನೆ ಸೂಕ್ತ ವೀಕ್ಷಕರೇ. ಅದರಲ್ಲೂ ಮಜ್ಜಿಗೆ, ಎಮ್ಮೆ ಮಜ್ಜಿಗೆ ಆಗಿದ್ದರೆ ಇನ್ನೂ ಒಳ್ಳೆಯದು. ಈಗ ನಂದಿನಿಯಲ್ಲೂ ಎಮ್ಮೆ ಹಾಲು ಸಿಗುತ್ತೆ, ಅದರಲ್ಲಿ ಎಮ್ಮೆ ಮಜ್ಜಿಗೆ ತಯಾರು ಮಾಡ್ಕೊಳ್ಬಹುದು. ಇಲ್ಲ ಲೋಕಲ್ಲಾಗೆ ನೀವು ಎಮ್ಮೆ ಹಾಲು ಮಜ್ಜಿಗೆ ಖರೀದಿ ಮಾಡ್ತೀರಾ ಅಂದರೂ ಅನುಕೂಲ ಇದ್ದರೆ ಮಾಡ್ಕೊಳ್ಳಿ. ಸಿಗಲೇ ಇಲ್ಲ ಅಂದರೆ ಮಾಮೂಲಿ ಹಸುವಿನ ಹಾಲಿನ ಮಜ್ಜಿಗೆ ಆದರೂ ಪರವಾಗಿಲ್ಲ. ಆದರೆ ಎಮ್ಮೆ ಮಜ್ಜಿಗೆಯಲ್ಲಿ ಈ ರಸವನ್ನು ಬೆರೆಸಿ ಖಾಲಿ ಹೊಟ್ಟೆಲಿ ಸೇವನೆ ಮಾಡೋದ್ರಿಂದ ಬಹಳಷ್ಟು ಲಾಭಗಳಿವೆ ವೀಕ್ಷಕರೇ. ಅಲೋವೆರಾ ಅನ್ನೋದು ನಮಗೆ ಮನುಷ್ಯರಿಗೆ ಅತ್ಯಂತ ಉಪಯುಕ್ತವಾದಂಥ ಮನೆ ಮದ್ದು. ಒಂದೆರಡಲ್ಲ ಇದರಿಂದ ಉಪಯೋಗ ಇರೋದು. ಅಡಿಯಿಂದ ಮುಡಿ ತನಕ ಬರುವ ಹಲವಾರು ಸಮಸ್ಯೆಗಳಿಗೆ ಅಲೋವೆರಾ ಅತ್ಯಂತ ಪರಿಣಾಮಕಾರಿಯಾದ ಔಷಧ ಹೌದು. ಅದರಲ್ಲೂ ಜೀರ್ಣಾಂಗಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬಹಳ ಬೇಗ ಅಲೋವೆರಾ ರಸ ಸೇವನೆ ಮಾಡೋದ್ರಿಂದ, ಇಂಟರ್ನಲಿ ನಾವು ತಗೊಳ್ಳೋದ್ರಿಂದಾಗಿ ನಿವಾರಣೆಯಾಗುತ್ತೆ. ಅಲೋವೆರಾವನ್ನು ನೀಟಾಗಿ ತೊಳೆದು ಮುಳ್ಳನ್ನು ಕತ್ತರಿಸಿ ಅದು ಮಧ್ಯೆ ಸೀಳಿದರೆ ಚೆನ್ನಾಗಿ ಲೋಳೆ ಅಂಶ ಇರುತ್ತಲ್ವ, ಅದನ್ನೆಲ್ಲ ನೀವು ಸ್ಪೂನಲ್ಲಿ ತೆಕ್ಕೊಂಡು ರಸ ಮಾಡ್ಕೊಳ್ಬಹುದು. ಹಾಗೆ ಆ ಲೋಳೆನ ಮಿಕ್ಸಿಗೆ ಹಾಕಿ ಒಂಚೂರು ನೀರು ಹಾಕಿ ಜ್ಯೂಸ್ ಥರ ಕೂಡ ರೆಡಿ ಮಾಡ್ಕೊಳ್ಬಹುದು. ನಿಮ್ಮ ಇಷ್ಟ, ಹೇಗಾದರೂ ಸೇವನೆ ಮಾಡಿ. ನಿಮಗೆ ಮಜ್ಜಿಗೆ ಬೇಡ ಅಂದರೆ ಒಂದು ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಬೇಕಾದ್ರೂ, ಸಿಹಿ ಕಹಿ ಮಿಕ್ಸ್ ಆದರೆ ಕುಡಿತೀನಿ ನಾನು, ಹಾಗೆ ಕುಡಿಯೋಕ್ಕಾಗಲ್ಲ ಅಂದರೆ ಆ ರೀತಿಯಾದರೂ ಮಾಡ್ಬೋದು. ನಿಮ್ಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ. ಆದರೆ ಮಜ್ಜಿಗೆ ಜೊತೆ, ಅದರಲ್ಲೂ ಎಮ್ಮೆ ಮಜ್ಜಿಗೆ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ ಇದು. ಈ ರೀತಿ ಸೇವನೆ ಮಾಡ್ತಾ ಬಂದರೆ ಮಲಬದ್ಧತೆ, ಜೀರ್ಣಾಂಗಕ್ಕೆ ಸಂಬಂಧಪಟ್ಟ ಹಲವು ಸಮಸ್ಯೆಗಳು, ಹಾಗೆ ನಿಮಗೆ ಮೂಲವ್ಯಾಧಿ ಶುರುವಾಗ್ತಾ ಇದೆ ಅಂದರೂ ಕೂಡ, ಆರಂಭದಲ್ಲಿ ರಕ್ತ ಬರೋದಕ್ಕೆ ಆರಂಭ ಆದಾಗಲೇ ಇದನ್ನು ಸೇವನೆ ಮಾಡೋಕ್ಕೆ ಶುರು ಮಾಡಿದ್ರೆ ಹೊರಗಡೆ ಇಂಗ್ಲೀಷ್ ಮೆಡಿಸಿನ್ ಅಥವಾ ಬೇರೆ ಮೆಡಿಸಿನ್ ಇಲ್ಲದೇನೂ ಕಡಿಮೆ ಮಾಡ್ಕೊಳ್ಬಹುದು. ಬಟ್ ಕೈ ಮೀರಿ ಹೋದ ಮೇಲೆ ಒಂದೇ ಸಲ ಕಡಿಮೆ ಮಾಡ್ತೀನಿ ಅಂದರೆ ಅದು ಸಾಧ್ಯ ಇಲ್ಲ. ವೈದ್ಯರ ಸಲಹೆ ಬೇಕೇ ಬೇಕು. ನಿಮಗೆ ಸ್ವಲ್ಪ ಸ್ವಲ್ಪ ಅಂಥ ಸಿಂಪ್ಟಮ್ಸ್ ಶುರುವಾಗ್ತಿದೆ, ಮೂಲವ್ಯಾಧಿ ರೀತಿಯಲ್ಲಿ ರಕ್ತ ಹೋಗೋದು ಶುರುವಾಗ್ತಿದೆ ಅಂದರೆ ತಕ್ಷಣ ಅಲೋವೆರಾ ಜ್ಯೂಸನ್ನು ಶುರು ಮಾಡಿದರೆ ನೀವು ಇಂಥ ಸಮಸ್ಯೆಯಿಂದ ಪರಿಹಾರ ಪಡ್ಕೊಳ್ಬಹುದು. ಹಾಗೆ ವೈದ್ಯರ ಸಲಹೆ ಪಡೆಯೋದನ್ನು ಕೂಡ ಮರಿಬೇಡಿ ವೀಕ್ಷಕರೇ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮಗೆ ತಲುಪುತ್ತೆ. ಥ್ಯಾಂಕ್ ಯು.